ಈ ಒಂದು ಮೂರನೇ ದಿವಸ ವಿಶ್ವದಿನ ರಾಷ್ಟ್ರೀಯ ಉತ್ಸವ ಒಂದು ಸಮಾರಂಭದ ಹಂತಕ್ಕೆ ಬರುತ್ತಿದೆ. ಈ ಹಂತದಲ್ಲಿ ಕಳೆದ 18ನೇ ತಾರೀಕಿನಿಂದ ಒಂದು ನಾಟಕೋತ್ಸವ ಇಷ್ಟೊಂದು ಅದ್ಭುತವಾಗಿ ಇಷ್ಟೊಂದು ಜನಮನ್ನಿಸಿದ ಇಷ್ಟೊಂದು ಜನಸಾಗರ ಸೇರಿ ಮಾಡುವುದರಿಂದ ನಮಗೆ 18ನೇ ತಾರೀಕು ಸುಮಾರು ಹೆಚ್ಚು ಒಂದು ನಾಟಕೋತ್ಸವವನ್ನು ನಮಗೆ ಆಶೀರ್ವಾದ ಮಾಡಿದೆ. ನಿನ್ನೆ ರಾತ್ರಿ 11 ಗಂಟೆ ತನಕ ಕೂಡ ತುಂಬಾ ಜನಸಾಗರ ಮತ್ತೆ ಎರಡು ನಾಟಕಗಳು ಪ್ರದರ್ಶನಗಳು ಒಂದು ಕಾರ್ಯಕ್ರಮದ ಸಾಧಕೆಯವರು ನಲುಪಿದೆ ಎಂಬುದಾಗಿ ಮತ್ತು ಯಾವ ಮಠದ ಪರಿಣಾಮಕಾರಿಯಾಗಿ ಅವರು ನಲುಪಿದೆ ಎಂಬುದು ಆ ನಿಟ್ಟಿನಲ್ಲಿ ಇರಿಸುವವರು ಈ ನಾಟಕೋತ್ಸವ ಅತ್ಯಂತ ಯಶಸ್ವಿ ನಾಟಕೋತ್ಸವ ಅಂತ ನಾನು ಭಾವಿಸುತ್ತೇನೆ. ಅದಕ್ಕೆ ಕಾರಣಕರ್ತರಾದಂತಹ ಎಲ್ಲ ನಾಟಕದ ಅಭಿಮಾನಿಗಳು ಮತ್ತು ವಿಷ್ಣು ಅಭಿಮಾನಿಗಳಿಗೆ ನಾನು ಇವತ್ತು ನಮ್ಮ ಜೊತೆಗಿದ್ದಾರೆ ಡಾಕ್ಟರ್ ಸಂತೋಷ್ ಸಂಘ ಸಂಸ್ಕೃತ ವಿಶ್ವವಿದ್ಯಾಲಯದ ಒಪ್ಪಂದ ಇವತ್ತು ನಾಡುಗೆ ಅವರು ಸಲ್ಲಿಸಿದಂತಹ ಅನುಭವ ಸೇವೆಗೆ ಅವರು ಇವತ್ತು ಸನ್ಮಾನಿತರಾಗ್ತದೆ. ಅವರನ್ನ ಆತ್ಮೀಯವಾಗಿ ನಾನು ಹಾಗೆ ಕರ್ನಾಟಕ ಸ್ಟೇಟ್ ಸೆಕ್ಯೂರಿಟಿ ಸರ್ವಿಸ್ ಅಸೋಸಿಯೇಷನ್ ಅಧ್ಯಕ್ಷರು ಇದರಿಗೆ ಪುಟ್ಟಣ್ಣ ಕನ್ನಡ ಸ್ಟುಡಿಯೋದ ಅಧ್ಯಕ್ಷರು ಹಾಗೆ ಸಾವಿರ ವೇತನ ಪರಿಷ್ಕರಣೆಯಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದಂತಹ ಒಬ್ಬ ಸಂಗೀತಕರವಾದಂತಹ ನಾಯಕ ಶ್ರೀ ಪ್ರಶಾಂತ್ ನೆಹರು ಸರ್ ಅವರಿಗೆ ಹಾಗೆ ಗೊತ್ತಿದೆ ಅಂದ್ರೆ ನಾಡಿನ ಖ್ಯಾತ ಸಾಹಿತಿಗಳು ಕವಿಗಳು ಮತ್ತೆ ಸಿನಿಮಾದ ನಿರ್ದೇಶಕರು ಅವರು ಬರೀ ಸ್ಯಾಂಡಲ್ವುಡ್ ಅಲ್ಲ ಅವರಿಗೆ ಬಾಲಿವುಡ್ ಅಂತ ಹೌದು ಬಾಲಿವುಡ್ ಅಲ್ಲಿ ಕೂಡ ಕನ್ನಡದ ವಿಜಯವನ್ನ ಬಹಳ ಜನತೆಯಿಂದ ಇಕ್ಕಿ ಹಿಡಿದು ಬಂದಂತಹ ದತ್ತಣ್ಣ ಅವರ ಜೊತೆಗೆ ಅವರಿಗೆ ನಾನು ಬಹುಶಃ ಶುದ್ಧವಾದ ಕನ್ನಡವನ್ನು ನಾವು ಕಾಲೇಜುಗಳಲ್ಲಿ ಮಾತ್ರ ಕೇಳ್ತಾ ಇದ್ದೇವೆ ಕಾಲೇಜುಗಳಲ್ಲಿ ಶಾಲೆಗಳಲ್ಲಿ ಮಾಡಬೇಕಾದ್ರೆ ಆದರೆ ಸಿನಿಮಾದಲ್ಲೂ ಕೂಡ ಒಂದು ಶುದ್ಧವಾದ ಸಂಭಾಷಣೆ ಕೇಳಿಸ್ತಾ ಇದೆ ಅಂತಂದ್ರೆ ಅಲ್ಲಿ ಸುಧೇಂದ್ರ ಪ್ರಸಾದ್ ಆಗಿದ್ದಾರೆ ಉಚ್ಚಾರಣೆಯ ಕಂಚಿನ ಘಟ್ಟದ ಸುಧೇಂದ್ರ ಪ್ರಸಾದ್ ಅವರಿಗೆ ಆತ್ಮೀಯವಾದ ಸ್ವಾಗತ. ಯಜಮಾನ ಗ್ರಂಥನ ಯಜಮಾನ ಸ್ನೇಹಿಸುವಂತಹ ವ್ಯಕ್ತಿ ಹಿರಿಯ ಜೀವ ಅವರ ಬದುಕಿನ ಫೋಟೋಗಳನ್ನು ಯಜಮಾನ ಬದುಕಿನ ಫೋಟೋಗಳನ್ನು ತೆಗೆದರೆ ಅವರಿಲ್ಲ ಅದೇ ನಾವು ಕಾಣ್ತಾ ಇದ್ದೇವೆ. ಅಷ್ಟು ಉದಾತ್ತ ವ್ಯಕ್ತಿ ಒಂದು ಅಷ್ಟು ದೊಡ್ಡ ಪರಿಣಾಮ ಅವರಿಗೆ ಅಂತಹ ವ್ಯಕ್ತಿ ಇವತ್ತು ನಮ್ಮ ಜೊತೆಗಿದ್ದರೆ ಅವರಿಗೆ ಚಿತ್ರ ಮತ್ತೆ ಇವತ್ತು ಎಷ್ಟೋ ಜನ ನಿಮ್ಮಲ್ಲಿ ವಿಷ್ಣು ಕಾಣ್ತೇನೆ ಅಂತ ಅವರ ಕಾಲು ಬಿಟ್ಟು ನಾನು ಕಣ್ಣಾರೆ ಕಂಡಿದ್ದೆ ಅಂತ ಒಬ್ಬ ಶ್ರೇಷ್ಠ ಕಲಾವಿದರು ಇವತ್ತು ಬಂದಿದ್ದಾರೆ ಅವರು ರಮೇಶ್ವರ ಸರ್ ಅವರು ಅವರಿಗೆ ಆತ್ಮೀಯ ಬಹಳ ಏನು ಕೃಷ್ಣ ಸರ್ ಅವರು ನಟನೆ ಮಾಡ್ತಾ ಇದ್ದಾರೆ ಬರೀ ನಟನೆ ಅಲ್ಲ ಆಡ್ತಾರೆ ಬರೀ ಹಾಡು ಮಾತನಾಡೋದ್ರ ನಿರ್ದೇಶನ ಮಾಡ್ತಾರೆ ಬರೀ ನಿರ್ದೇಶನ ಸಂಭಾಷಣೆ ಅಂತಂದ್ರೆ ಇನ್ನೇನು ಒಂದು ಮಾಡ್ತಾರೆ ಈ ತರದ ಒಂದು ಎಲ್ಲಾ ಪ್ರತಿಭೆಗಳಿಗೂ ಕೂಡ ಬಹುಶಃ ಕರವ ಸಿನಿಮಾದ ಸಿನಿಮಾವನ್ನು ನೀವೆಲ್ಲ ನೋಡಿದ್ರೆ ಅದರಲ್ಲಿ ವಿಶ್ವದಾರಿಯ ಎಷ್ಟು ಹೆಸರು ಕೊಟ್ಟ ಆ ಸಿನಿಮಾದಲ್ಲಿ ಅದಕ್ಕಿಂತ ಒಂದು ಜಾಸ್ತಿ ಹೆಸರು ಕೊಟ್ಟಂತಹ ನಟ ಅಂತಂದ್ರೆ ಅದು ಅವರ ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಕೂಡ ಫೋನ್ ಮಾಡಿ ಸುಮ್ಮನೆ ಹೇಳಿದ್ರೆ ಸಾಕು ಯಾವುದೇ ಒಂದು ಶಿಷ್ಟಾಚಾರಗಳು ಪೂರ್ಣಗೊಳಿಸುವಾಗ ಯಾವುದು ಫಾಲೋ ಇದೆ ಪ್ರೀತಿಯಿಂದ ಬಂದಿರ್ತಾರೆ ಅವರು ಇಲ್ಲಿ ಬಂದಿದ್ದಾರೆ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ನಾನು ಕೋರ್ತಾ ಹಾಗೆ ನಮ್ಮ ಅನಂತ ಅಭಿಶಕ್ತಿ ಅಂತ ಹೇಳಿ ಇವರು ಮೋದಿಯವರಿಂದ ಇಟ್ಕೊಂಡು ಅನುಷ್ಕಾ ಶಕ್ತಿಯಿಂದ ಇಟ್ಕೊಂಡು ಕೊನೆಗೆ ನಂತರ ಕೂಡ ಬಟ್ಟೆಯಲ್ಲಿ ಚಿತ್ರಗಳನ್ನು ಬಿಡಿಸಿಕೊಂಡು ಅವರು ಒಳ್ಳೆಯ ಕೆಲಸವನ್ನು ಒಳ್ಳೆಯ ಒಂದು ಪ್ರತಿಭೆಯನ್ನು ಸಿದ್ಧಿಸಿಕೊಂಡಿದ್ದಾರೆ ಅದರ ಜೊತೆಗೆ ಮುಂದು ದಿನ ತಗ್ಗವನ್ನು ಬಟ್ಟೆಯಲ್ಲಿ ಬರೆದಂತಹ ಮೊದಲ ವ್ಯಕ್ತಿ ಅವರು ಅವರು ಇವತ್ತು ಸನ್ಮಾನ ಹಾಗೆ ಗಣಿನ
ನಂಬಿಕ ಯಜಮಾನರ ದೇವ ಸಿಂಹದಿಂದ ಪ್ರೇರಿತರಾಗಿ ಆ ಹೆಸರನ್ನು ದೇವ ಸಿಂಹವನ್ನೇ ತನ್ನ ಹೆಸರಿನ ಜೊತೆ ಯೋಚಿಸಿಕೊಂಡು ಆಯ್ದ ಭಾಗದಲ್ಲಿ ಕನ್ನಡದ ಕಟ್ಟಾಳವಾಗಿ ಮತ್ತು ಕನ್ನಡ ಪರ ಒಮ್ಮೆಗಳಲ್ಲಿ ಕಾರ್ಯದರ್ಶಿಯಾಗಿ ಸಾರ್ವಜನಿಕರನ್ನು ಪ್ರಾಣನಾಗುವ ಜೊತೆ ಗುರುತಿಸಿಕೊಂಡು ಬಹಳ ದೊಡ್ಡ ಕೆಲಸಗಳನ್ನು ಮಾಡುತ್ತಾ ವಿಷ್ಣು ಅವರ ವೀರಾಭಿಮಾನಿ ಅನ್ನುವಂತಹ ಹೆಮ್ಮೆಯಿಂದ ಇಟ್ಟುಕೊಳ್ಳುವಂತಹ ಚಿತ್ರ ಕನ್ನಡ ಕಟ್ಟಾಳು ಮತ್ತು 25 ವರ್ಷದಿಂದ ಕನ್ನಡದ ತೀರನ್ನು ಇಟ್ಟಂತಹ ಮುನ್ನಾದ ದೇವರನ್ನು ಹೊಂದಿದ್ದಾರೆ. ಅವರು ಬಸವರಾಜ್ ಬಂದಿದ್ದಾರೆ ಕರ್ನಾಟಕ ರಕ್ಷಣೆ ಬಸವರಾಜ್ ಅವರು ಸನ್ಮಾನಿಸಲಾಗಿದೆ. ನಾವು ಕಾರ್ಯಕ್ರಮವನ್ನು 6 ಗಂಟೆಗೆ ಮುಗಿಸಬೇಕು ಅಂತ ಒಂದು ಕಾರಣ ಇದೆ. ಯಾಕಂದ್ರೆ ನಾಟಕ ಅದ್ಭುತವಾದ ನಾಟಕಗಳ ಗುಲಾಬಿ ಅನ್ನೋ ದೇಶ, ಅದಕ್ಕೆ ನಿಮ್ಮನ್ನೆಲ್ಲ ಆ ನಾಟಕವನ್ನು ನೋಡಲಿಕ್ಕೆ ತುಂಬಾ ಸಮಯ ರಾತ್ರಿ 11 ಗಂಟೆ ಅದು ಆ ಕಾರಣದಿಂದ ಬೇಗ ವ್ಯಕ್ತಿ ಅನ್ನುವಂತಹ ಇಲಾಖೆ ವ್ಯಕ್ತಿ ಮತ್ತೆ ಕೋಟಿ ಒಬ್ಬ ಸಿನಿಮಾ ಸುರಪ್ಪ ಅನ್ನುವಂತಹ ಸಿನಿಮಾಗಳನ್ನು ಕನ್ನಡ ಚಿತ್ರರಂಗಕ್ಕೆ ಚಿತ್ರಕ್ಕೆ ಕೊಟ್ಟ ಈಗ ಸುದೀಪ ಜೊತೆಗೆ ಕೋಟಿ ಒಬ್ಬ ಸರಣಿಯನ್ನು ಮಾಡುವಂತಹ ಸುರಪ್ಪ ಬಾಬು ಅವರಿದ್ದಾರೆ. ಅವರಿಗೆ ನಾನು ಆತ್ಮೀಯವಾದ ಅವರಿಗೆ ಕಪ್ಪಳ ಸಾಕಾಗ ಕೋಟಿ ಒಬ್ಬ ಅಂತ ವಿಷ್ಣು ಸಾರಿ ಕಾರ್ಯಕ್ಕೆ ಕಾರಣವಾಗುತ್ತವರು ಅವರಿಗೆ ನಾವು ತುಂಬ ಹೃದಯ ಧನ್ಯವಾದಗಳನ್ನು ಬಂಧುಗಳೇ. ವಿಷ್ಣು ಅವರ ಹೆಸರಲ್ಲಿ ಈ ವರ್ಷ 3 ವರ್ಷಗಳ ಮಾಡ್ತಕ್ಕಂಥ ರಾಷ್ಟ್ರೀಯ ಉತ್ಸವಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟು ಅದು ನಾಟಕೋತ್ಸವ ಅಂತ ಕರೆದು ಆ ನಾಟಕೋತ್ಸವದ ಮೂಲಕ ಒಂದು ಚಿತ್ರರಂಗದ ಮೂಲ ಬೇರು ರಂಗಭೂಮಿಗೆ ನಾವು ನೀರನ್ನು ಇರೋ ಪ್ರಯತ್ನ ಆ ಮೂಲಕ ವಿಷ್ಣು ಅವರ ನೆನಪನ್ನು ಅಲ್ಲಿಯೇ ಹಸರಾಗಿಸುವ ಪ್ರಯತ್ನವನ್ನು ಈ ನಾಟಕೋತ್ಸವ ಮೂಲಕ ಮಾಡಿದ್ವಿ. ಅದಕ್ಕೆ ನೀವೆಲ್ಲರೂ ಕೂಡ ಜೊತೆಯಾಗಿದ್ದು ಬಹಳ ಸಂತೋಷ. ಕಾರ್ಯಕ್ರಮವನ್ನು ಆ ದಿನಕ್ಕೆ ಒಳಗಡೆ ಮುಗಿಸ್ತೀವಿ. ಅದರೊಳಗೆ ಅತಿಥಿಗಳು ಕೂಡ ಅಷ್ಟ ಚಿತ್ರವಾಗಿ ಮಾತಾಡ್ತಾರೆ. ಗ್ರಂಥದಲ್ಲಿ ಆಗಿದ್ದಾರೆ ಸನ್ಮಾನಿತರಾಗಿ ಇರುವಾಗೆಲ್ಲ ಮಾತಾಡಲ್ಲ ಕಾವೇ ಆಗಲಿ ಎಲ್ಲ ಸನ್ಮಾನಿತರು ನಮಗೆ ಅಭಿನಂದನೆಯ ಸ್ವೀಕರಿಸಿಕೊಂಡಿದ್ದಾರೆ. ಗ್ರಂಥದಲ್ಲಿ ಹಾಗೂ ರಂಗಭೂಮಿಯ ಮತ್ತು ಕನ್ನಡ ಚಳುವಳಿಯ